ನನಗೇನು ನಿಲ್ಲಿಸಿದ ಕಾರಣ ನಿನ್ನ ಪ್ರಾಣ ತೆಗೆದು ಪರಮಲೋಕಕ್ಕೆ ಕಳಿಸುವುದಕ್ಕೆ ನಿನ್ನನ್ನು ನಿಲ್ಲಿಸಿದ್ದೇನೆ. ಪ್ರಾಣ ಈ ಸೃಷ್ಟಿರಾಜನ ಪ್ರಾಣ ತೆಗೆಯು ಗಂಡು ಹುಲಿಗಳು ಈ ಕನ್ನಡ ನಾಡಲ್ಲಿ ಇನ್ನೂ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿದರೆ ಈ ಸೃಷ್ಟಿರಾಜನ ಕಣ್ಣು ತಪ್ಪಿಸಿ ಬದುಕು ಉಳಿಯಲು ಸಾಧ್ಯವಿಲ್ಲ. ಸುಮ್ಮನೆ ನನ್ನನ್ನು ಬಿಟ್ಟು ಬಿಡು, ನನಗೆ ಅರ್ಜೆಂಟ್ ಕೆಲಸ ಇದೆ, ಬಾಂಬೆಗೆ ಹೋಗಬೇಕು. ಬಾಂಬೆ? ನೀನು ಬಾಂಬೆಗೆ ಹೋಗ್ಬೇಕಾಗಿದೆಲ್ಲ ಬೇಟಾ. ಬಟ್ ಸುಡಿಗಾಡ್ ಅದು ನಾನು ಈ ಜಮೀನ್ದಾರ ತೋರಿಸುತ್ತಾನೆ ನಿನಗೆ. ಸುಡುಗಾಡು ಸುಡುಗಾಡದಲ್ಲಿ ಹುಟ್ಟಿ ಸುಡುಗಾಡದಲ್ಲಿ ಬೆಳೆದ ಸುಡುಗಾಡದಲ್ಲಿ ಬಿದ್ದು ಸುಡುಗಾಡದ ಹುಲಿಗೆ ಸುಡುಗಾಡ ದಾರಿ ತೋರಿಸುವ ನಿನ್ನಂತ ಪುಣ್ಯಗಳನ್ನು ನರಕಕ್ಕೆ ಕಳಿಸಿದ್ದಾನೆ ಈ ಸರ್ದಾರ್ ಸೃಷ್ಟಿರಾಜ್. ಮರ್ಯಾದಿಂದ ನಿನ್ನ ಕೈಲಿ ತುಂಬಿದ ಹಣ ಸುಟಿಗೆಸನ್ನು ಈ ಜಮೀನವರಿಗೆ ಒಪ್ಪಿಸಿ ನಿನ್ನ ಪ್ರಾಣ ಭಿಕ್ಷೆ ಬೇಡಿಕೊಂಡು ಬಚಾವಾಗಲೇ. ಪ್ರಾಣ ಭಿಕ್ಷೆ? ಪ್ರಾಣ ಭಿಕ್ಷೆ ಬರದಿಂದ ಪ್ರಾಣ ಭಿಕ್ಷೆ ಬೇಡಿಕೊಂಡು ಹೊರಟು ಈ ಸುಡಿಗೆಸೆಯನ್ನು ನಿಂದು ಇಲ್ಲ ನಿಮ್ಮಪ್ಪಂದ. ಈ ಶ್ರೀಮಂತ ಸಿಂಹಕ್ಕೆ ಈ ಶ್ರೀಮಂತ ಸಿಂಹಕ್ಕೆ ಸೊಕ್ಕಿನಿಂದ ಮಾತನಾಡಲಿ. ಜಮೀನ್ದಾರ್, ಸೊಕ್ಕು ಬಂದಿರುವುದು ನನಗಲ್ಲ ನಿನಗೆ. ನನ್ನ ಪಾಡಿಗೆ ನಾವು ಹೋಗುತ್ತಿರುವಾಗ ನನ್ನನ್ನು ತಡಿದು ಕಾಲು ಕೆದರಿ ಕಾದಡಕ ನಿಂತ ಸಿಗಂಡಿ ಸೊಕ್ಕು ಬರೋ ನಾನೇನು ನಿನ್ನಂತ ಬಡವರ ಕತ್ತರಿಸಿ ಆರಾಮ ಅನ್ನ ತಿಂದಿಲ್ಲ. ನಿಯತ್ತಿನಿಂದ ದುಡಿದು ನಿಯತ್ತಿನ ತಿಂದ ಸರ್ದಾರ್ ಸೃಷ್ಟಿರಾಜ್. ನೋಡು ಈ ಸೃಷ್ಟಿರಾಜನನ್ನು ಸಿಡಿದೆಬ್ಬಿಸಬೇಡ, ಸಿಡಿದೆಬ್ಬಿಸಿ ಯಮಲೋಕಕ್ಕೆ ಹೋಗಬೇಡ. ಸೃಷ್ಟಿರಾಜ್, ಈ ಜಮೀನರ ಯಮಲೋಕಕ್ಕೆ ಕಳಿಸುವಂತೆ ಬಂದರೆ ನಿನ್ನ ಹಸಿದ ಹುಲಿಯಾಗಿ ನಿನ್ನ ಮೈ ಮೇಲೆ ನುಗ್ಗಿಸಿರಿ ಹರಿದು ರಕ್ತ ಕುಡಿಯೋದು ಬಿಡುವಿಲ್ಲ ಈ ಜಮೀನ್ದಾರ. ಹಸಿದ ಹುಲಿ ಹಸಿದ ಹುಲಿ ಎಂದು ನನ್ನ ಮೇಲೆ ನುಗ್ಗಿ ಬರುಗಿತ ಪುರೋದಲ್ಲಿ ಈ ಸೃಷ್ಟಿರಾಜನ ಗುಡಗ ಉಡದ ಸಿಡಿದ ಹುಲಿ ಹೆಂಗಿ ನಿನ್ನ ರುಂಡ ಕಡಿದೆ ಬಿಡಲಾರರು ಎಚ್ಚರ. ನೋಡು ಜಮೀನ್ದಾರ್, ಮರದಿ ನನ್ನ ಪ್ರಾಣವನ್ನು ಉಳಿಸಿಕೊಂಡು ಇಲ್ಲಿಂದ ಹೊರಟಲು ಇರಿದಿದ್ದರೆ ಈ ಸೃಷ್ಟಿರಾಜನ ಗುಂಡಿನ ಆಹುತಿಗೆ ಆಹುತಿಯಾಗಿ ಬರ ಚಾಕೆ ಈ ಜಮೀನ್ದಾರ ದಿನ ಬೆಳಗಾರ ಸಾವಿರಾರು ಕೊಲೆ ಮಾಡಿ ರಕ್ತ ಮಡಿಯಲ್ಲಿ ವಿಚಾರಲು ನರವ್ಯಾಘ್ರನಿಗೆ ಪ್ರಾಣದ ಭಯವಿಲ್ಲ. ಅವರು ಕೊಂದು ಮಾತ್ರಕ್ಕೆ ನೀನು ದೊಡ್ಡ ರೌಡಿ ಎಂದು ತಿಳಿಬೇಡ. ನಿಮ್ಮಂತ ರೌಡಿ ಗೂಂಡಾಗಿ ಹೇಗೆ ಮಣ್ಣ ಮುಕ್ಕಿಸ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಈ ಸೂಚನೆಯನ್ನು ಮಣ್ಣ ಮುಗಿಸ್ತೀನಿ ಎಂದು ಪುಂಡನಾಗಿ ಬಂದರೆ ಇನ್ನು ಯಾರು ಉಳಿದಿಲ್ಲ, ಒಂದು ಉಳಿದಿಲ್ಲ, ಮುಗಿತಿಂದನ ಐಸು. ಯಪ್ಪ ಧ್ವನಿ ಬಿಟ್ಟು ಬಿಡ್ರಿ ನಮ್ಮ ಸಾವುಕಾರನ, ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ. ಜಳಿಸ್ರಿ ಆ ಬಂದೂಕ ಶೆಟ್ಟಿ, ಇವನು ಹೊರದು ತಿಂದಾಳೆ ನನ್ನ ಮನಸ್ಸಿಗೆ ಶಾಂತಿ. ಸಾವುಕಾರ ಶಾಂತಿ ಹೋಗಿ ಕ್ರಾಂತಿ ಹಾಕತ್ರಿ, ಅದನ್ನೇನ್ ಮಾಡ್ತೀರಿ? ನಡ್ರಿ ಹೋಗೋಣ. ಸೃಷ್ಟಿರಾಜ್, ಇಂದಿಲ್ಲ ನಾಳೆ ಒಂದು ದಾರಿ ತೋರಿಸದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಹೋಗಲೇ ಹೋಗು. ನಿಮ್ಮಂತ ಸ್ವಚ್ಛ ಪುಣ್ಯಗಳಿಗೆ ಬುದ್ಧಿ ಕಲಿಸುವುದು ನನಗೆ ಚೆನ್ನಾಗಿ ಗೊತ್ತು. ಈ ಸೃಷ್ಟಿಜಾರ್ಯನನ್ನು ನಿನ್ನ ಪ್ರಾಣವನ್ನು ತೆಗೆದು
ಯಮಲೋಕಕ್ಕೆ ಪಾರ್ಸಲ್ ಮಾಡಿದು ಗೊತ್ತು. ಇಂದಿನಿಂದ ಪ್ರಾರಂಭ ಆಯಿತು ನಂದು ನಿಂದು ಸೂರತನದ ಸಾಹಸ.